ಹಾಯ್ ಮುಫಾಜಾ ಸರ್, ಏನು ಮಾಡ್ತಾ ಇದ್ದೀರಾ? ಹ್ಯಾಂಡ್ ಫೀಡಿಂಗ್ ಮಾಡ್ತಾ ಇದ್ದೀನಿ ಸರ್. ಹ್ಯಾಂಡ್ ಫೀಡಿಂಗ್ ಮಾಡ್ತಾ ಇದ್ದೀರಾ? ಹೌದು ಸರ್. ನೀವು ಊಟ ಮಾಡಲ್ವಾ? ನಾನು ಊಟ ಆಮೇಲೆ ಸರ್ ಫಸ್ಟು ಬರ್ಡ್ಸ್ಗೆ ಊಟ, ಆಮೇಲೆ ನನಗೆ ಊಟ. ಹೌದಾ? ನೋಡಿ ಯಾವ ಥರ ಖುಷಿ ಪಟ್ಟಿದ್ದೀನಿ. ಡೈಲಿ ಇದೇ ಕೆಲಸನ? ನಿಮಗೆ ಬೇರೆ ಕೆಲಸ ಇರೋಲ್ವಾ? ಇಲ್ಲ ಸರ್, ಇದೇ ನಂದು ಕೆಲಸ, ಇದೇ ಲೈಫ್, ಬರ್ಡ್ಸ್ ಲೈಫ್. ಬರ್ಡ್ಸ್ ಲೈಫಾ? ಹೌದು ಸರ್, ಬರ್ಡ್ಸೇ ನಮ್ಮದು ಲೈಫ್. ಒನ್ ಟೈಮ್ ಸ್ಕಿಪ್ ಮಾಡಿದ್ರೆ ಏನಾಗಲ್ವಾ? ಇಲ್ಲ ಸರ್, ಆ ಥರ ಮಾಡಬಾರ್ದು. ನಮ್ಮ ಹುಡುಗರು ನಮ್ಮ ಬೇಬೀಸ್ ಥರ ನೋಡ್ಕೋಬೇಕು ಇವರಿಗೆಲ್ಲ. ಓಕೆ ಓಕೆ. ನಮ್ಮ ಬೇಬೀಸ್ ಥರ ನೋಡ್ಕೊಂಡಿದ್ರೆ ಹಾಂ, ಈ ಥರ ಇರುತ್ತೆ, ನಮಗೆ ಕಚ್ಚಲ್ಲ, ಟ್ರೈನ್ ಆಗಿರುತ್ತೆ. ಓಕೆ. ನೋಡಿ ಯಾವ ಥರ ಇದೆ ಬಾಡಿ, ನೋಡಿ ಹೆಲ್ತಿ ಎಷ್ಟು ಮೋಟಾಗಿದೆ. ಓಕೆ ಓಕೆ. ಏನು ಡೈಲಿ ತಿನ್ನಿಸ್ತೀರಾ? ಒನ್ ಟೈಮಾ? ಇಲ್ಲ ಸರ್, 3 ಟೈಮ್ ತಿನ್ನಿಸ್ತೀನಿ ನಾನು. 3 ಟೈಮ್ ತಿನ್ನಿಸ್ತೀರಾ? ನಾನು 3 ಟೈಮ್ ತಿನ್ನಲ್ಲ. ಹೌದಾ? ಇವ್ರಿಗೆಲ್ಲ 3 ಟೈಮ್ ತಿನ್ನಿಸ್ತೀನಿ. ಅಷ್ಟು ಪೇಷನ್ಸ್ ಇದೆಯಾ ನಿಮಗೆ? ಹೌದು ಸರ್, ಪೇಷನ್ಸ್ ಇಲ್ಲ ಅಂದರೆ ಬರ್ಡ್ಸ್ ಬಿಸ್ನೆಸ್ ಮಾಡೋಕ್ಕೆ ಆಗಲ್ಲ, ಬರ್ಡ್ಸ್ ಪ್ಯಾಷನ್ ಫಾಲೋ ಮಾಡೋಕ್ಕೆ ಆಗಲ್ಲ. ನೈಸ್. ಮತ್ತೇನು ಇದು ಅರ್ನ್ ಮಾಡೋಕ್ಕೋಸ್ಕರ ಮಾಡ್ತೀರಾ ಇಲ್ಲ ಪ್ರೀತಿಯಿಂದ ಮಾಡ್ತೀರಾ? ಏನಿದು ನೀವು ಮಾಡೋದು? ಇದು ಫಸ್ಟ್ ಪ್ಯಾಷನ್ ಸರ್, ಆಮೇಲೆ ಬಿಸ್ನೆಸ್. ಓಕೆ ಓಕೆ ಓಕೆ. ಬರ್ಡ್ ಸೇಲ್ ಆಗಿಲ್ಲ ಅಂದರೆ ಕೂಡ ಪರವಾಗಿಲ್ಲ ನನಗೆ, ಬಟ್ ಡೈಲಿ ನೀವು ಮಾಡೋ ಕೆಲಸ ಮಾಡ್ತಾ ಇರ್ತೀರಾ ಅಂತ? ಕೆಲಸ ಮಾಡ್ತಾ ಇರ್ತೀನಿ ಸರ್. ಓಕೆ ಓಕೆ ಓಕೆ. ಮತ್ತೆ ಸೇಲ್ ಆಗಿಲ್ಲ ಅಂತ ಒಂದನ್ನು ಬಿಟ್ಬಿಟ್ಟು ಇವತ್ತು ತಿಂದಿಲ್ಲ ಅಂದರೆ ಪರವಾಗಿಲ್ಲ ನಾಳೆ ತಿನ್ಕೊಳ್ತೀವಿ ಅಂತ ಮಾಡಲ್ವಾ ನೀವು? ಇಲ್ಲ ಸರ್, ಆ ಥರ ಯಾವಾಗಲೂ ಮಾಡಿಲ್ಲ, ಯಾವಾಗಲೂ ಮಾಡಲ್ಲ ಸರ್. ನೈಸ್. ಮತ್ತು ಬಿಸ್ನೆಸ್ ಆದರೂ ಆಗಿಲ್ಲ ಅಂದ್ರೆ ನೀವು ಇದು ಮಾಡೋ ಕೆಲಸ ರೊಟೀನ್ ಮಾಡ್ತಾನೆ ಇರ್ತೀರಾ? ಹೌದು, ಮಾಡ್ತಾ ಇರ್ತೀನಿ, ಮಾಡ್ತಾ ಇರಬೇಕು, ನೋಡ್ತಾ ಇರಬೇಕು. ಓಕೆ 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 ಓಕೆ. ಫೈನ್. ದೇವ್ರು ನಿಮಗೆ ಚೆನ್ನಾಗಿರಲಿ ಸರ್. ಬರ್ಡ್ಸ್ ಮೇಲೆ ಇಷ್ಟು ಲವ್ ಇಟ್ಟಿದ್ದೀರಾ. ಏನು ಇದೇ ಥರ ಮಾಡ್ಕೊಂಡು ಯಾರನ್ನ ಫ್ರೀಯಾಗಿ ಕೇಳಿದ್ರೆ ಫ್ರೀಯಾಗಿ ಕೊಟ್ಬಿಡ್ತೀರಾ? ಇಲ್ಲ ಸರ್, ಫ್ರೀಯಾಗಿ ಕೊಡೋಕ್ಕೆ ಆಗಲ್ಲ. ಯಾಕೆಂದರೆ ನಮ್ಮದು ಇದು ಬಿಸ್ನೆಸ್ ಕೂಡ ಇದೆ, ಪ್ಯಾಷನ್ ಕೂಡ ಇದೆ. ಓಕೆ. ಫ್ರೀಯಾಗಿ ಬೇಕಂದರೆ ಯಾವಾಗಲೂ ಒಂದು ಆಫರ್ ಥರ ಇಟ್ಟು ಕೊಡೋಣ, ಪರವಾಗಿಲ್ಲ. ಓಕೆ. ಬಟ್ ಫ್ರೀಯಾಗಿ ನಾರ್ಮಲಿ ಕೊಡೋಕ್ಕೆ ಆಗಲ್ಲ, ನಾರ್ಮಲಿ ಬಿಸ್ನೆಸ್ ಥರ ಡೀಲ್ ಮಾಡ್ತೀನಿ. ಓಕೆ ಓಕೆ ಫೈನ್. ಓ, ಇದು ಯಾವ್ದು? ಇದು ವೈಟ್ ಕಲರ್ ಬರ್ಡ್ ಕಾಕ್ಟೈಲಾ? ಇದು ಕಾಕ್ಟೈಲ್ ಇದು. ಓಕೆ ಓಕೆ ಓಕೆ. ಏನು ಆಲ್ಮೋಸ್ಟ್ ಸೆನ್ಸಿಟಿವ್ ಬರ್ಡ್ಸ್ ಕೂಡ ನೀವು ಹ್ಯಾಂಡ್ ಫೀಡ್ ಮಾಡ್ತೀರಾ ನೀವು? ಹೌದು, ಎಲ್ಲ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ. ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಆರಾಮಾಗಿ ನೋಡಿ, ಸಿರಿಂಜ್ ಇದೆ, ವರ್ಲ್ಡ್ ಟ್ಯೂಬ್ ಇದೆ, ಓಕೆ. ಯಾವ ಥರ ಬೇಕು ಆ ಥರ ತಿನ್ನಿಸ್ತೀನಿ. ಓಕೆ ಓಕೆ ಓಕೆ. ತುಂಬ ಖುಷಿ ಆಗ್ತಿದೆ ನೀವು ಮಾಡೋ ಈ ಸೇವೆ. ಬಟ್ ಈ ಸೇವೆಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಇನ್ನು ಸರ್ ನಮಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತೀವಿ ಸರ್, ಸಪೋರ್ಟ್ ಮಾಡ್ತೀವಿ ಖಂಡಿತ. ನಾವು ನಮ್ಮದು ಬರ್ಡ್ಸ್ ಸಂತೋಷ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ನಿಮ್ಮ ವಿಡಿಯೋನ ಪೋಸ್ಟ್ ಮಾಡ್ತೀವಿ. ಮಾಡಿ ಸರ್. ನಮ್ಮಲ್ಲೂ ಹ್ಯಾಂಡ್ ಫೀಡಿಂಗ್ ಚಿಕ್ಸ್ನ ಕೇಳ್ತವ್ರೆ. ಹೌದು. ಸೊ ಅವ್ರಿಗೂ ರೆಫರ್ ಮಾಡ್ತೀನಿ, ಈ ಥರ ಬನ್ನಿ, ಮುಫಾಜಾ ಸರ್ ಕೈಯಿಂದ ತಗೊಂಡೋಗಿ ನಿಮಗೆ ಒಳ್ಳೆ ಪ್ರೈಸಲ್ಲಿ ಕೊಡ್ತಾರೆ ಅಂತ ಕಸ್ಟಮರ್ಗೆ ರೆಫರೆನ್ಸ್ ಮಾಡ್ತೀನಿ. ಇನ್ನೊಂದು ನಮ್ದು ಬೇರೆ ಒನ್ ಟೈಮ್ ಸೇಲ್ ಇಲ್ಲ ಸರ್. ಕಸ್ಟಮರ್ಗೆ ನಾವು ಒನ್ ಟೈಮ್ ಸೇಲ್ ಮಾಡಿಬಿಟ್ಟು ನಾವು ಲೈಫ್ ಲಾಂಗ್ ಅವ್ರಿಗೆ ಇದು ಏನು ಬೇಕೋ ಅವರು ಮಾತಾಡೋದು ಕೇಳಿದ್ರೆ ನಾವು ಹೇಳ್ತೀವಿ ಸರ್, ಆನ್ಸರ್ ಮಾಡ್ತೀವಿ, ಕ್ವಶನ್ ಆನ್ಸರ್ ನಮ್ಮದು. ಓಕೆ ಓಕೆ ಓಕೆ. ಒಂದ್ಸತಿ ಸೇಲ್ ನಿಮ್ಗೆ ಮಾಡಿ. ಅಷ್ಟು ಪೇಷನ್ಸ್ ಇದೆಯಾ ಸರ್ ಮಾತಾಡೋ ಅಷ್ಟು? ಹೌದು ಸರ್, ಇದೆ ಸರ್. ಯಾಕೆ ಇಲ್ಲ ಸರ್? ನಿಮ್ಗೆ ಅಷ್ಟು ಪೇಷನ್ಸ್ ಇದ್ರೆ ಖಂಡಿತ ನಮ್ಮ ಕಸ್ಟಮರ್ನ ನಿಮ್ಗೆ ರೆಫರೆನ್ಸ್ ಮಾಡ್ತೀವಿ. ಮಾಡಿ ಸೊ ಬರ್ಡ್ಸ್ಗಳಿಗೆ ಒಳ್ಳೆ ಥರ ಫೀಡ್ಗಳು ಮಾಡ್ತಾ ಇದ್ರೆ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಯಾವ ಥರ ಮಾಡಬೇಕು, ಯಾವ ಥರ ಹ್ಯಾಂಡ್ ಟೈಮ್ ಮಾಡ್ಬೇಕಂತ ನೋಡಿ. ಇದು ಯಾವುದೋ ಒಂದು 10 ತಿಂಗಳು ಏನಿದು ಕೋಳಿ ಮರಿನಾ? ಇಲ್ಲ ಸರ್, ಇದು ಸ್ವಲ್ಪ ಚಿಕ್ಕ ಮರಿ ಅಷ್ಟೇ. ಓಕೆ ಓಕೆ ಓಕೆ. ಅದು 20 ಡೇಸ್ 25 ಡೇಸ್ ಬರ್ಡ್. ಅದು ಯಾಕೆ ತಗೊಂಡು ಬಂದಿರೋದು ಅಂದರೆ ಅದು ಬರ್ಡ್ಸ್ ಅಲ್ಲ, ಪ್ಯಾರೆಂಟ್ ಸತ್ತೋಯ್ತಾ? ಇಲ್ಲ, ಸತ್ತೋಗಿಲ್ಲ. ಬರ್ಡ್ಸ್ ಏನು ಮಾಡುತ್ತೆ, ಸ್ವಲ್ಪ ಹೀಟಲ್ಲಿ ಇದ್ರೆ ಜಲ್ದಿ ಸ್ಟಾಪ್ ಮಾಡಿಬಿಡತ್ತೆ. ಓಕೆ ಓಕೆ ಓಕೆ. ಸೊ ಬೇಬಿ ನಾವು ತಗೊಂಡು ಬನ್ನಿ, ನಾವು ತಿನ್ನಿಸ್ತೀವಿ, ಸರಿ ಅದು ಸರಿ ಸತ್ತೋಗ್ಬಾರ್ದು ಅಂತ. ಸರಿ ಸರ್, ಏನೋ ಒಳ್ಳೇದು ನಡೆದ್ರೆ ಖುಷಿ ಸರ್ ನಮಗೆ. ನಿಮ್ಮ ಕಡೆ ನಮ್ಮ ಕಸ್ಟಮರ್ನ ಕಳಿಸ್ಕೊಡ್ತೀವಿ. ಕಳಿಸಿ ಸರ್. ನೋಡಿದ್ರಲ್ಲ ಫ್ರೆಂಡ್ಸ್, ಮುಫಾಜಾ ಸರ್ ಅವ್ರು ಯಾವ ಥರ ಹ್ಯಾಂಡ್ ಫೀಡಿಂಗ್ ಮಾಡ್ತಾರೆ ಅಂತ. ಬನ್ನಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. 4 ಬರ್ಡ್ ತಗೊಳ್ಳಿ, 1 ಬರ್ಡ್ ಫ್ರೀ ಕೊಡೋಕೆ ಹೇಳ್ತೀನಿ, ಇಲ್ಲ 2 ಬರ್ಡ್ ತಗೊಳ್ಳಿ, 1 ಫ್ರೀ ಕೊಡೋಕೆ ಹೇಳ್ತೀನಿ. ಬಟ್ ಏನೋ ಒಂದು ಮಾಡಿ ಚಾನೆಲ್ ಮುಖಾಂತರ ಬಂದು ಅವ್ರ ಹತ್ರ ಪರ್ಚೇಸ್ ಮಾಡ್ಕೊಂಡು ಹೋಗಿ. ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್.